ಹಾಡಿದೊಡೆ ಎನ್ನೊಡೆಯನ ಹಾಡುವೆ ಬೇಡಿದೊಡೆ ಎನ್ನೊಡೆಯನ ಬೇಡುವೆ ಹಾಡಿದೊಡೆ ಎನ್ನೊಡೆಯನ ಹಾಡುವೆ ಬೇಡಿದೊಡೆ ಎನ್ನೊಡೆಯನ ಬೇಡುವೆ ಹಾಡಿದೊಡೆ ಎನ್ನೊಡೆಯನ ಹಾಡುವೆ ಬೇಡಿದೊಡೆ ಎನ್ನೊಡೆಯನ ಬೇಡುವೆ ಎನ್ನೊಡೆಯನ ಹಾಡುವೆ ಬೇಡಿದೊಡೆ ಎನ್ನೊಡೆಯನ ಬೇಡುವೆ ಒಡೆಯನ ಬೇಡುವೆ ಬೇಡಿದೊಡೆ ಎನ್ನೊಡೆಯನ ಬೇಡುವೆ. ಅಮ್ಮ ಸರ್ವಮಂಗಲ ಶಿವೇ ಸರ್ವಾರ್ಥ ಸಾಧಿಕೆ ಶರಣೇ ತ್ರಯಂಬಕಿ ದೇವಿ ನಾರಾಯಣಿ ನಮೋಸ್ತುತಿ ದೇವಿ ನಮೋಸ್ತು. ಈ ಊರಿನ ಯಮುನೇಶ್ವರ ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು ತಂದೆ, ನಮಸ್ಕಾರಗಳು. ತಾಯಿ ಭೂಮಾತೆ, ಜಗದ ಜೀವರಾಶಿಗಳಿಗೆ ಅನ್ನ ಹಾಕುವ ತಾಯಿ ಭೂಮಾತೆ ನಿನಗೆ ನನ್ನ ಕೋಟಿ ಕೋಟಿ ನಮಸ್ಕಾರಗಳು. ಜಗದಲ್ಲಿರುವ 84 ಜೀವರಾಶಿಗಳಿಗೆ ಜನ್ಮ ನೀಡಿ ನವಚೇತನ ಚೆಲುವೆ ಆಗಿರುವ ನಿನ್ನನ್ನು ಎಷ್ಟು ವರ್ಣಿಸಿದ್ರು ಸಾಲದು. ನಮ್ಮೆಲ್ಲರನ್ನ ಕಾಪಾಡುವ ಭಾರ ನಿನ್ನದು ತಾಯಿ. ಅಷ್ಟೇ ಅಲ್ಲ, ನನ್ನ ತಂದೆಯನ್ನು ಹತ್ಯೆ ಮಾಡಿ ನನ್ನ ಅಣ್ಣನನ್ನು ಮನೆ ಬಿಟ್ಟು ಓಡಿಸಿದ ಆ ನಿನ್ನ ಚಿಕ್ಕಪ್ಪನನ್ನು ಆದಷ್ಟು ಬೇಗ ಮರ್ದಿಸಲು ನೀನು ಬಾ ತಾಯಿ, ಬಾ ದೇವ್ರೆ. ಅಷ್ಟೇ ಅಲ್ಲ, ನಮ್ಮೆಲ್ಲರನ್ನ ಕಾಪಾಡಿ ಹಾಗೂ ನನ್ನ ಗಂಡನನ್ನು ಹಾಗೂ ನನ್ನ ಮೈದುನನ್ನು ಕಾಪಾಡುವ ಭಾರ ನಿನ್ನದು ತಾಯಿ. ಅವರನ್ನೆಲ್ಲ ಸುಖವಾಗಿ ಇಡಬೇಕಂತ ನಿನ್ನನ್ನು ನಾನು ಕೇಳಿಕೊಳ್ತೇನೆ ತಾಯಿ, ಕೇಳಿಕೊಳ್ತೇನೆ.
ಸೀತಾ ಸೀತಾ ಬನ್ನಿರಿ ಬನ್ನಿ. ಅಂದ ಹಾಗೆ ಆ ದೇವರಿಗೆ ನಮಸ್ಕಾರ ಮಾಡಿ ಪ್ರಸಾದವನ್ನು ತೆಗೆದುಕೊಳ್ಳಿ. ಬನ್ನಿರಿ. ಅಮ್ಮ ಅನ್ನದಾನೇಶ್ವರಿ, ಈ ಪುಣ್ಯ ಭರತ ಭೂಮಿಯಲ್ಲಿ ಚಿನ್ನದ ಚಿಲುಮೆಯಾಗಿ ಜಗಿಸಿ ಈ ಜಗದ ಜೀವರಾಶಿಗಳಿಗೆ ಅನ್ನ ಹಾಕುವವನೇ ಈ ರೈತನೆಂದು ಜನಮನದ ಕನಕನಗಳಲ್ಲಿ ಶ್ರುತಿಗಳು ಕೂಡ ಹೇಳುತ್ತೀವಮ್ಮ, ಶ್ರುತಿಗಳು ಕೂಡ ಹೇಳುತ್ತಿವೆ. ಆದರೆ ಹಿಂದೆಲ್ಲಿದೆ ಅಮ್ಮ ಈ ರೈತನಿಗೆ ಆ ಬಲದ ನೆಲ? ಅದೆಲ್ಲ ದುಷ್ಟರದ ಬಾಳಿಕೆ ಬಂಡೆಗಲ್ಲಿ ನಡೆಸುಕ್ಕು ನುಚ್ಚು ನೂರಾಗಿ ಹೋಗಿದೆ ಅಮ್ಮ, ನುಚ್ಚು ನೂರಾಗಿ ಹೋಗಿದೆ ಅಮ್ಮ. ತಾಯಿ ಭುವನೇಶ್ವರಿ, ಆ ನುಚ್ಚಾದ ಚೂರಿಗಾದರೂ ನಿನ್ನ ಚಿನ್ನದ ಬಲ ಕೊಟ್ಟು ಹೊನ್ನಿನ ಮಳೆ ಗರಿಯುವಂತೆ ಈ ನಿನ್ನ ರೈತ ಕಂದನಿಗೆ ಆಶೀರ್ವದಿಸಮ್ಮ, ಆಶೀರ್ವದಿಸು. ಪ್ರತಿಯೊಂದು ಬಾಳಿಗೆ ಹಸಿರಾಗಿ ದೇವಿ ಪ್ರತಿಯೊಬ್ಬರ ಬಾಳಿಗೆ ಹಸಿರಾಗಿ ನಿಲ್ತಾಳೆ ರೀ, ಹಸಿರಾಗಿ ನಿಲ್ತಾಳೆ. ಆ ನಂಬಿಕೆ ಖಂಡಿತ ನನಗಿದೆ ರೀ. ಅಷ್ಟೇ ಅಲ್ಲ, ನನ್ನ ತಂದೆಯನ್ನು ಹತ್ಯೆ ಮಾಡಿ ಇರುವ 50 ಎಕರೆ ಆಸ್ತಿಯನ್ನು ನನ್ನ ಚಿಕ್ಕಪ್ಪ ವಶ ಮಾಡಿಕೊಂಡಲ್ಲ, ನನ್ನ ಅಣ್ಣನ ಮನೆ ಬಿಟ್ಟು ಓಡಿಸಿದ. ಅಂಥವರ ಮರ್ದನ ಆಗೋದಿಲ್ವೇನೋ? ಅಂಥವರಿಗೆ ದೇವಿಯ ಬಲ ಇರುತ್ತೇನೋ? ಬಲ ಇರುತ್ತಾ ಹೇಳಿ? ಸೀತಾ, ದೇವಿಯ ಬಲ ಎಲ್ಲರಿಗೂ ಇದೆ. ಆದರೆ ದೈವದ ಮೇಲೆ ಭಾರ ಹಾಕದೆ ತಮ್ಮ ಮೇಲ್ನೋಟದ ಚಂಚಲ ಮನಸ್ಸಿಗೆ ಆಸೆ ಎಂಬ ಭಾರ ಹಾಕಿ ಹಗಲು ಚೋರರಾಗಿ ವಿರಾಜಮಾನರಾಗಿ ಬಾಳುತ್ತಿದ್ದಾರೆ ನಿನ್ನ ಚಿಕ್ಕಪ್ಪನಂತವರು. ಅಂಥವರಿಗೂ ಕೂಡ ಕೊನೆ ಎಂಬುದಿದೆ ಈ ಯುಗದಲ್ಲಿ. ಆದರೆ ಅಂಥ ದುಷ್ಟರನ್ನ ಮರ್ದನ ಮಾಡಲು ದಿಟ್ಟ ಪುರುಷರು ಬರ್ತಾರೇನು ಈ ಯುಗದಲ್ಲಿ? ಸೀತಾ, ಅತ್ತಿಗೆ ಎಂಬುವಳು ನೀನು ಹೆತ್ತ ತಾಯಿಯಾಗಿ ನನ್ನ ತಮ್ಮನಿಗೆ ಕೈ ತುತ್ತು ಮಾಡಿ ಉಣಿಸಿದರೆ ಕೈಲಾಸ ಮೃತ್ಯು ಲೋಕವನ್ನೇ ಇಲ್ಲಿಗೆ ತರುತ್ತಾನೆ ನನ್ನ ತಮ್ಮ, ಹಿಂಡು ಹುಲಿಗಳ ಗಂಡ ಪುಂಡ ಪರಶುರಾಮ. ಯಾಕ್ರಿ ಇಷ್ಟೊಂದು ಕಣ್ಣಲ್ಲಿ ನೀರು ಹಾಕ್ತಾ ಇದ್ದೀರಾ? ನೋಡಿ, ಕೈಯಲ್ಲಿ ಕಾಸಿಲ್ಲ ಅಂದರೆ ಏನಾಯ್ತು ರೀ? ನೋಡಿ, ತುಡಿಯಕ್ಕೆ ತೋಳಲ್ಲಿ ಬಲ ಇಲ್ವೇನು? ನೋಡಿ, ನಾನು ಕೂಲಿ ಮಲೆ ಆದ್ಯರು ನನ್ನ ಮೈದುನ ದಿಟ್ಟ ಪುರುಷನನ್ನಾಗಿ ನಾನು ಖಂಡಿತ ಮಾಡ್ತೀನಿ. ಇದು ನಿಮ್ಮ ಪಾದದಾಣಿಯಾಗಿಯೂ ಸತ್ಯ ರೀ, ಸತ್ಯ. ಎದ್ದೇಳು ಸೀತಾ, ಎದ್ದೇಳು. ಎಂಥ ದಿಟ್ಟ ಮಾತನ್ನಾಡಿದೆ ಸೀತಾ, ನನ್ನೆದೆ ಸಡಿಲಾಗುವಂತೆ. ಪ್ರತಿಯೊಂದು ಗಂಡಿನ ಯಶಸ್ಸಿನ ಹಿಂದೆ ಒಬ್ಬ ಹೆಣ್ಣಿರುತ್ತಾಳೆಂದು ನಿನ್ನಂಥ ಸ್ತ್ರೀ ಕುಲವನ್ನೇ ನೋಡಿ ಹೇಳಿರಬೇಕು. ಈ ರೀತಿ ನಿನ್ನ ಅಭಿಮಾನದ ಆತುರತೆ ಸದಾ ನನ್ನ ತಮ್ಮನ ಮೇಲಿದ್ದರೆ ಅಟ್ಟಹಾಸದಿಂದ ಮೆರೆಯುತ್ತಿರುವ ಶ್ರೀಮಂತರನ್ನು ಮಟ್ಟ ಹಾಕಿ ಮೆಟ್ಟಿಸಿಳುತ್ತಾನೆ ನನ್ನ ತಮ್ಮ ಪರಶುರಾಮ. ಅತ್ತಿಗೆ, ಓ ತಮ್ಮ ಪರಶುರಾಮ, ಕಾಲೇಜಿನಿಂದ ಈಗ ಬಂದೇನಪ್ಪ? ಮೈದುನ, ಅಂದ ಹಾಗೆ ಚೆನ್ನಾಗಿದ್ಯೇನಪ್ಪ? ಪರಶು, ಏನಿದೆಲ್ಲ ನಿನ್ನ ವೇಷ? ಅಣ್ಣ, ಯಮನೂರೇಶ್ವರ ಜಾತ್ರೆ ನಿಮಿತ್ತವಾಗಿ ಏರ್ಪಡಿಸಿದ ಕುಸ್ತಿ ಪಂದ್ಯಾವಳಿಯಲ್ಲಿ ಗೆದ್ದು ಶ್ರೀ ಸಂಗೊಳ್ಳಿ ರಾಯಣ್ಣನ ಪ್ರಶಸ್ತಿಯನ್ನು ನನಗೆ ಕೊಟ್ಟು ಸತ್ಕರಿಸಿ ಈ ವೇಷ ತೊಡಿಸಿ ಈ ಕಡೆ ಕೊಟ್ಟರಣ್ಣ. ಹಾ ತಮ್ಮ, ಕೇಳೋದನ್ನೇ ಮರೆತು ಬಿಟ್ಟೆ. ಇವರಾರಂತ ತಿಳಿರಲಿಲ್ವಲ್ಲ? ಅವನ ಅಣ್ಣ, ಇವನು ನನ್ನ ಪ್ರಾಣ ಸ್ನೇಹಿತ ಮೇಘರಾಜ್ ಅಂತ. ಮೇಘರಾಜ್, ದಾಯಾದಿಗಳ ಆಸ್ತಿ ಕಲಹಕ್ಕಾಗಿ ಒಡ ಹುಟ್ಟಿದ ಅಕ್ಕಮ್ಮನನ್ನು ನೋಡಲು ವೇಷ ಮರೆಸಿಕೊಂಡು ಬರುವಂತಾಯಿತು ಈ ಶಿವರಾಜನ ಬಾಳು.
ಕೈ ತುತ್ತು ಮಾಡಿ ಉಣಿಸಿದ ಅಕ್ಕಮ್ಮ ಕಣ್ಣುದುರಿಗೆ ಇದ್ದರೂ ಅಕ್ಕ ಎಂದು ಕರೆಯಲಾಗುತ್ತಿಲ್ಲ. ಓ ದೇವ ಯಮನೂರೇಶ್ವರ, ಏನಂತ ಬರದಿಯಪ್ಪ ನನ್ನ ಹಣೆಬರವನ್ನು. ಗೆಳೆಯ ಮೇಘರಾಜ್, ಯಾಕೆ ಮೌನವಾಗಿ ನಿಂತು ಬಿಟ್ಟಲ್ಲ? ಏನಿಲ್ಲ ಗೆಳೆಯ, ನಿಮ್ಮಿಬ್ಬರ ಕೂಡು ಕುಟುಂಬ ನೋಡಿ ನನಗೆ ನಮ್ಮ ಮನೆಯ ನೆನಪು ಬಂತು ಅಷ್ಟೇ. ಯಾಕೆ ಮೇಘರಾಜ, ನಾವು ನಿನ್ನ ಕುಟುಂಬ ಇದ್ದಾಗೆ ಅಲ್ವೇ? ನಮ್ಮ ಜೊತೆ ನೀನು ಯಾವಾಗ ಬೇಕಾದರೂ ಬಾರಪ್ಪ, ನಮ್ಮ ಮನೆಗೆ ಸಂಕೋಚವೇ ಇಲ್ಲ. ಅಪ್ಪ ಅಮ್ಮ. ಓ ಕುಮಾರ, ಶಾಲೆಯಿಂದ ಈಗ ಬಂದೇನಪ್ಪ? ಹಾ ಅಪ್ಪ, ಈಗಲೇ ಬಂದೆ. ಚಿಕ್ಕಪ್ಪ, ನಿನಗೆ ಯಾವ ಪ್ರಶಸ್ತಿ ಸಿಕ್ಕಿತು? ಮಗು ಕುಮಾರ, ಇದು ಸಂಗೊಳ್ಳಿ ರಾಯಣ್ಣನ ವೀರ ಪ್ರಶಸ್ತಿ ಮಗು. ಅಪ್ಪ ಅಮ್ಮ, ಚಿಕ್ಕಪ್ಪನಂತೆ ಮುಂದೊಂದು ದಿನ ನಾನು ಕೂಡ ಈ ಸಮಾಜದಲ್ಲಿ ನಡೆಯುತ್ತಿರುವ ಅನ್ಯಾಯ ಅತ್ಯಾಚಾರಗಳನ್ನು ಮಟ್ಟ ಹಾಕಿ ನಾನೇ ಶ್ರೀಮಂತನೆಂದು ಬಡವರ ಮೇಲೆ ದಬ್ಬಾಳಿಕೆ ಮಾಡುವ ದುಷ್ಟ ಶ್ರೀಮಂತರಿಗೆ ನಾ ನೆಡುವ ಮೆಟ್ಟಿನ ಸರ ಹಾಕಿ ಈ ರಾಮ ಪರಶುರಾಮರ ಮನೆಯ ಮಗನೆಂದು ಈ ಕೀರ್ತಿ ನಾಡಿಗೆನೇ ಬೆಳಗುವಂತೆ ಮಾಡ್ತೇನಪ್ಪ. ಶಬ್ಬಾಷ್ ಕುಮಾರ, ಶಬ್ಬಾಷ್. ಇಂಥ ಮಗನನ್ನು ಹಾಗೂ ನನ್ನ ತಮ್ಮನನ್ನು ಪಡೆದ ನನ್ನ ಮನಸ್ಸಿಗೆ ತೃಪ್ತಿ ಆಯಿತಪ್ಪ, ತೃಪ್ತಿ ಆಯಿತು. ಪರಶುರಾಮ, ಪರಶುರಾಮ, ಇದೇನಪ್ಪ ಈ ಕೊಡಲೇನು ಏಕೆ ಕೊಟ್ಟರು? ಅಣ್ಣ, ಈ ಕೊಡ್ಲಿಯ ಅರ್ಥ ಸಾಮಾನ್ಯರಿಗೆ ತಿಳಿಯುವುದಿಲ್ಲಣ್ಣ. ಕುರುಡರಿಗೆ ಕಣ್ಣಾಗಿ, ಬಡವರಿಗೆ ಬಹುದೂರ್ನಾಗಿ, ಶಿವ ಮಹಿಮೆ ತಿಳಿಯದ ತಿಳಿಗೇರಿಗೆ ಶಿವನ ತ್ರಿಶೂಲವಾಗಿ, ಮುತ್ತೈದರಿಗೆ ಹೆತ್ತಪ್ಪನಾಗಿ, ಗರತಿ ಮೌತ್ಯರ ಕರುವನ್ನೇ ಕೊರೆಯುವ ಆ ಬಂಡ ಶ್ರೀಮಂತರಿಗೆ ಪುಂಡ ಪರಶುರಾಮನಾಗಪ್ಪ ಎಂದು ಅಧ್ಯಕ್ಷತೆ ಸಾನ್ನಿಧ್ಯ ವಹಿಸಿದ ಎನ್ನ ಗುರು ಶ್ರೀ ಅಖಂಡೇಶ್ವರ ಶ್ರದ್ಧಾನಂದರು ಇದನ್ನು ನನಗೆ ಕಾಣಿಕೆಯನ್ನಾಗಿ ಕೊಟ್ಟರಣ್ಣ. ಇದನ್ನು ನನಗೆ ಕಾಣಿಕೆಯನ್ನಾಗಿ ಕೊಟ್ಟರು. ಸಂತೋಷವಾಯಿತು ಸಹೋದರ, ಸಂತೋಷವಾಯಿತು. ಇಲ್ಲಿಯವರೆಗೂ ನಿನ್ನನ್ನು ಬೆಳೆಸಿ ಕಲಿಸಿ ಗರಡಿ ಕಲಿಸಿದ್ದಕ್ಕಾಗಿ ನನ್ನ ಜನ್ಮ ಸಾರ್ಥಕವಾಯಿತು. ಪರಶುರಾಮ, ಸೀತಾ, ಈ ಸಂತೋಷದ ಸಮಯದಲ್ಲಿ ಈ ಮನೆ ಹಾಡಿ ಬೆಳಗಲೆಂದು ಎಲ್ಲರೂ ಸೇರಿ ಹಾಡೋಣ ಬನ್ನಿ. ಅಲ್ಲುಂಟು ಇಲ್ಲುಂಟು ಎಂದು ಕಾಣದ ದೇವರನು ಹುಡುಕುವುದು ಏಕೆ? ಹರಿಯುವ ನೀರಲ್ಲಿ ಮುಳುಗಿ ಏಳುತ್ತಾ ಮುಕ್ತಿ ದೊರೆಯುವುದು ಎನ್ನುವ ಕಲ್ಪನೆಯೇಕೆ? ಮನೆ ಮಂತ್ರಾಲಯ ಮನಸೇ ದೇವಾಲಯ, ಮನೆ ಮಂತ್ರಾಲಯ ಮನಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನನ್ನ ದೀಪ, ಅರಿತು ಬಾಳಲಿ ಜನ್ಮ ಸಾರ್ಥಕ. ಮನೆ ಮಂತ್ರಾಲಯ ಮನಸೇ ದೇವಾಲಯ, ಮನೆ ಮಂತ್ರಾಲಯ ಮನಸೇ ದೇವಾಲಯ. ಆನಂದೆ ಹೊಂದಿ ಮಾಡಲಿ, ಅಮ್ಮನ ಪ್ರೇಮ ಅಣ್ಣ ತಮ್ಮನ ಸ್ನೇಹ ಪ್ರೀತಿಯನ್ನು ನಿಮ್ಮ ಕಣ್ಣಲ್ಲಿ ಕಳಿಸಿರು. ಮನೆ ಮಂತ್ರಾಲಯ ಮನಸೇ ದೇವಾಲಯ.
ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ. ಇಂದು ನಮಗೆಂದು ಆನಂದೆ ಒಂದೇ ಮಾಡಲಿ. ಇಂದು ನಮಗೆಂದು ಆನಂದೆ ಒಂದೇ ಮಾಡಲಿ. ಸೂರ್ಯನ ಹಾಗೆ ಸೂರ್ಯ ಚಂದ್ರನ ಹಾಗೆ ಬೆಳಗುತ್ತಾ ಸಡಗರ ಸಂಭ್ರಮ ಮನೆಗೆ ತಂದರು. ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ. ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ. ದೇವರೆಂದು ಪ್ರೇಮ ಸ್ವರೂಪ ಪ್ರೀತಿ ಮಾತೆ ನಂದ ದೀಪ ಅರಿತು ಬಾಳಲು ಜನ್ಮ ಸಾರ್ಥಕ. ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ. ಮನೆ ಮಂತ್ರಾಲಯ ಮನಸ್ಸೇ ದೇವಾಲಯ. ಹಾ ಮಗು ಕುಮಾರ, ಅಂಕಲನ್ನು ಕರೆದುಕೊಂಡು ಒಳಗೆ ಹೋಗು. ಕೈಕಾಲು ಮುಖ ತೊಳೆದುಕೊಂಡು ಊಟಕ್ಕೆ ರೆಡಿಯಾಗಿರಿ. ನಾವು ಆಮೇಲೆ ಬರ್ತೀವಿ. ಬನ್ನಿ ಅಂಕಲ್, ಒಳಗೆ ಹೋಗೋಣ. ಇಂಥ ಮೈದುನನ್ನು ಪಡೆದ ನಮ್ಮ ಜನ್ಮ ಸಾರ್ಥಕವಾಯಿತು. ಯಾವತ್ತೂ ಆ ದೇವರು ಇವ್ರನ್ನ ಚೆನ್ನಾಗಿಟ್ಟಿರಲಿ ಅಂತ ಆ ದೇವ್ರ ಹತ್ರ ನಾನು ಬೇಡ್ಕೋತೀನಿ. ಆದರೆ ರೀ, ಅತ್ತಿಗೆ ಇಂಥ ಸಂತೋಷದ ಸಮಯದಲ್ಲಿ ಆದರೆ ಎಂಬ ಅಪಸರದ ಮಾತೇಕ ತಾಯಿ. ಈ ನನ್ನ ಪ್ರಶಸ್ತಿಯಿಂದ ಏನಾದರೂ ನನಗೆ ತೊಂದರೆ ಆಯಿತೆ? ಮೈದುನ ಅದು ಹಾಗಾದರೆ ಯಾವ ಪಾಪಿ ನನ್ನ ಮಗನೇನಾದರೂ ನಿನ್ನ ಮೇಲೆ ಕೈ ಮಾಡಿದ್ದು ಹೋಗಿದ್ದಾನೇನಮ್ಮ? ಹಾಗಿದ್ದರೆ ಹೇಳು, ಈಗಲೇ ಆ ಪಾಪಿಯನ್ನು ತರತರಣಿಗೆ ತಂದು ನಿನ್ನ ಪವಿತ್ರವಾದ ಪಾದದ ಮುಂದೆ ಕಡಿದು ಹಾಕಿ ಬಿಡುವೆ. ಸಹೋದರ, ಯಾಕೆ ಆಕ್ರೋಶ? ಶಾಂತನಾಗಪ್ಪ, ಶಾಂತನಾಗು. ಇನ್ನೆಲ್ಲಿದೆಯ ನಾಯಿ ನಿನ್ನ ಸಹೋದರನಿಗೆ ಶಾಂತಿ? ಅತ್ತಿಗೆ ಕಣ್ಣಲ್ಲಿ ಕಣ್ಣೀರು ಹಾಕಿಸಿದ ಅವಳ ಮೈದುನ ನಾನಿದ್ದರೂ ಏನು ಲಾಭ? ಅತ್ತಿಗೆ, ಈಗ ನೀನು ಆ ಪಾಪಿಗಳ ಹೆಸರನ್ನು ಹೇಳುತ್ತಿದ್ದರೆ ನಮ್ಮ ಕುಲದೇವ ಶ್ರೀ ಯಮನೂರೇಶ್ವರ ಮೇಲಾನೆ. ಹೌದಮ್ಮ, ಹೆತ್ತ ತಾಯಿ ಎತ್ತಿ ತುತ್ತು ಮಾಡಿ ಉಣಿಸಿ ಬೆಳೆಸಿದ ಈ ಗಂಡು ದೇಹ ಆ ಬಂಡರಿಗಾಗಿಯೇ ಬೆಳೆದು ನಿಂತಿದೆ. ಹೇಳಮ್ಮ, ಅದಾವ ವಿಷಯ? ಅದೇನಂತ ಅಂದರೆ, ನೋಡಪ್ಪ ಮೈದುನ, ಇರುವ 50 ಎಕರೆ ಆಸ್ತಿಯನ್ನು ನನ್ನ ಚಿಕ್ಕಪ್ಪ ವಾದಿರಾಜ ತನ್ನ ವಶ ಮಾಡಿಕೊಂಡಿದ್ದಲ್ಲದೆ ನನ್ನ ಅಣ್ಣನನ್ನು ಮನೆ ಬಿಟ್ಟು ಆಚೆ ಕಳಿಸಿದ್ದಲ್ಲಪ್ಪ. ಆಸ್ತಿಗೋಸ್ಕರ ಆಚೆ ಕಳಿಸಿ ಬಿಟ್ಟಿದ್ದಾನೆ. ಏನು ಹೇಳ್ತಾ ಇದ್ದೆ ಅತ್ತಿಗಮ್ಮ ನೀನು? ಕೇವಲ ಆಸ್ತಿ ಆಚೆಗಾಗಿ ನಿಮ್ಮನ್ನು ಹೊರಗಟ್ಟಿ ನಿಮ್ಮಣ್ಣನನ್ನು ಈ ಸಮಾಜದಲ್ಲಿ ತಲೆ ಎತ್ತಿ ಬಾಳದಂತೆ ಮಾಡಿದಾನೆ ಆ ಚಾಂಡಾಲ. ಲೇ ಮಗನೇ ವಾದಿರಾಜ್, ನೀನೆಂತ ಶ್ರೀಮಂತಿಗೆ ತರಬಾರದಿಂದ ಕೊಪ್ಪಿದರು. ನಿನ್ನ ಒಪ್ಪಿದ ದೇಹವನ್ನು ಇಬ್ಬಾಗ ಮಾಡದೆ ಬಿಡಲಾರೆ. ಅತ್ತಿಗೆ, ನಾನೀಗಲೇ ಅವರ ಮನೆಗೆ ಹೋಗಿ ಇದರ ಸಮಾಚಾರ ತಿಳಿದುಕೊಂಡು ಬರ್ತೀನಿ. ನಿಲ್ಲುತ್ತಮ್ಮ, ಇದು ಈಗಲೇ ಕೇಳುವ ವಿಷಯವಲ್ಲ. ಯಾಕೆಂದರೆ ಈಗಾಗಲೇ ಇದು ಕೋರ್ಟ್ ಕಟ್ಟೆ ಹತ್ತಿದೆ. ಇದಕ್ಕೆ ತ್ಯಾಗರಾಜನೆಂಬ ಬಂಡ ವಕೀಲನು ಕೂಡ ಬೆನ್ನು ಹೊತ್ತಿದಂತೆ ಕಾಣುತ್ತದೆ. ನಾನೇ ಸ್ವತಃ ಊರಿನ ಹಿರಿಯರಿಗೆ ಭೇಟಿಯಾಗಿ ಇದರ ಬಗ್ಗೆ ವಿಚಾರಿಸಿಕೊಂಡು ಬರ್ತೀನಿ. ಅಣ್ಣ, ಇದನ್ನು ವಿಚಾರಿಸುವ ಮಾತು ಹೀಗಲ್ಲಣ್ಣ. ಮದದಿಂದ ಮಬ್ಬಾಗಿ ನಿಂತಿರುವ ಅವನನ್ನು ವಾತು ಕೇಳ್ತೇನೆ. ಅದಕ್ಕೂ ಅವನು ಬಗ್ಗದಿದ್ರೆ ಪ್ರಶಸ್ತಿಯಿಂದ ವಿಜೇತನಾಗಿ ಬಂದ ಈ ಕೋಟೆಯಿಂದ ಅವನ ಒಂದೊಂದು ಅವಯವಗಳನ್ನು ತುಂಡು ತುಂಡಾಗಿ ಕತ್ತರಿಸಿ ಹಾಕಿ ಆಸ್ತಿ ಎಂಬ ಅರಗಾಯದ ಸೇಡು ತೀರಿಸಿ ಅತ್ತಿಗೆಯನ್ನು ಶಾಂತಪಡಿಸದಿದ್ದರೆ
ನಾನು ನಿನ್ನ ಸಹೋದರ ಪರಶುರಾಮನೇ ಅಲ್ಲ. ಅಣ್ಣ ಬರ್ತೀನಿ. ನೋಡಿದ್ದೇನೆ ಸೀತಾ ನನ್ನ ತಮ್ಮನ ವೀರಾವೇಶವನ್ನು. ಇದರೊಂದಿಗೆ ಒಂದು ವೇಳೆ ನಮ್ಮ ಮನೆಯ ವಿಷಯವೇನಾದರೂ ಅವನಿಗೆ ಗೊತ್ತಾದರೆ ರಕ್ತದ ಹೋಕಳಿಯನ್ನೇ ಹರಿಸಿಬಿಡುತ್ತಾನೆ. ರೀ ರೀ ಮೊದಲು ಹೋಗಿ ಸಮಾಧಾನ ಮಾಡಿ ನನ್ನ ಮೈದುನನ್ನ ಕರೆತನ್ರಿ, ಕರೆತಂದು ಹೋಗಿ. ರೀ ನೀವು ಊಟ ಮಾಡಿಲ್ಲ, ಬನ್ರಿ ಒಳಗಡೆ ಹೋಗಿ ಊಟ ಮಾಡೋಣ, ನಡೀರಿ. ಏನೇ ನನ್ನ ಮುದ್ದಿನ ರಾಣಿ, ಊಟಕ್ಕಿಂತ ಮೊದಲು ಈ ನಿನ್ನ ನಲ್ಲ ನಮ್ಮನ್ನ ತಡೆಯುವಂತೆ ಹಾಡು ಕುಣಿದಾರೆ. ಏನ್ರಿ ಇಂಥ ಸಮಯದಲ್ಲಿ ನಿಮಗೆ ಹಾಡಿನ ಚಿಂತೆ ಏನು? ಯಾಕೆ ಕುಮಾರ ಇವಾಗ 8 ವರ್ಷದವನಾಗಿದ್ದಾನಲ್ಲ, ಅವಾಗ ತಮ್ಮ ಬೇಡವ? ಮೂಗುತಿ ಮುತ್ತು ಚಂದ, ವಾಲೆ ಜುಂಕಿಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಚಡಿ ಜೊಟ್ಟು ಚಂದ. ಮೂಗುತಿ ಮುತ್ತು ಚಂದ, ವಾಲೆ ಜುಂಕಿಗತ್ತು ಚಂದ, ಕಾಸಗಲ ಬೊಟ್ಟು ಚಂದ, ನಾಗಚಡಿ ಜೊಟ್ಟು ಚಂದ. ಬೆಲ್ಲದತ್ತ ತುಟಿ ಚಂದ, ಬಳುಕಿ ಬಳ್ಳು ನಡು ಚಂದ, ಬಾಳ ಬೆಳ್ಳಿ ಬೆಳೆದಿಂಗಳಿನ ಮಗಳ ಈನಗೆ ಚಂದ. ಮೂಗುತಿ ಮುತ್ತು ಚಂದ, ವಾಲೆ ಜುಂಕಿಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಚಡೆ ಜುಟ್ಟು ಚಂದ. ಬೆರಳಿಟ್ಟರೆ ಈ ರಂಗಿ, ನಾಚುತ್ತೈತೆ ಮದರಂಗಿ, ಬೆರಳ ಚಂದ ಕಣ್ಣಿಂದೆರಗಿ ನಿಂತ, ಕಾಲಿಟ್ಟರೆ ಕೆಚ್ಚಗಳ ನಗುತ್ತೈತೆ ಮರುಳಾಗಿ, ಆಹಾ ನಡಿಗೆ ಚಂದ ಕಣ್ಣಿಂದಪ್ಪಿ ನಿಂತ. ರೆಪ್ಪೆಗಳ ಮಿಟುಕಿಸಿ ಹೂವರುಳಿಸ ಪರಿ ಚಂದ, ಬೆರಳು ಸೋಪಣೆಯವೆಲ್ಲ ಹಸಿರಾಗಿಸ ಗುಣ ಚಂದ. ಕೊಡ ಜಾತ್ರಿ ತಂಬೆಲ್ಲ ಕೊರೆದ ಮೂಗುತಿ ಮುತ್ತು ಚಂದ, ವಾಲಿ ಜುಂಕಿಗತ್ತು ಚಂದ, ಗತ್ತು ಚಂದ ಗತ್ತು ಚಂದ, ಕಾಸಗಲ ಬಟ್ಟು ಚಂದ, ನಾಗಜಡೆ ಜುಟ್ಟು ಚಂದ. ಕಾವೇರಿ ಅಲೆಯೊಳಗೆ ಇವಳ ಮುಖವ ಕಂಡಿದ್ದೆ, ಇವಳ ಚಂದ ಕಂಡೊಂಜಾರಿಗಿದ್ದ, ಕನ್ನಡಿ ನಾಡೊಳಗೆ ಇವಳ ಸಿರಿಯ ಸೋಕಿದ್ದೆ, ಆ ಸ್ಪರ್ಶ ಚಂದ ಬಲಿ ಹರ್ಷದಿಂದ. ಮಳೆ ಹರಿಯ ಇಬ್ಬರಿಯ ಪ್ರೀತಿಯ ಮುಖ ಚಂದ, ಚಂದ್ರನನ್ನ ನೆಟ್ಟೆದು ಅತಿ ಕಡಿಮೆಯ ಚಂದ, ಕನ್ನಡ ಮರಾಗಂದಲೇ ಕಣ್ಣು ತುಂಬಿದ ಹೆಣ್ಣು.
ಬೊಟ್ಟು ಚಂದ ಪಾಸಗಲ ಬೊಟ್ಟು ಚಂದ ನಾಗಜಡಿ ಬೊಟ್ಟು ಚಂದ ಲಾ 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 ಬನ್ನಿ ಹೋಗಿ ಊಟ ಮಾಡೋಣ. ಆಯ್ತು ನೋಡಿ ಶಿವ.